ಎಷ್ಟು ಜನ? ನಾಲ್ಕು ಜನ. ಏನ್ ಕೆಲಸ ಮಾಡ್ತಿದ್ದೀರಾ? ಬಿಸ್ನೆಸ್. ಏನ್ ಬಿಸ್ನೆಸ್? ಬಿಸ್ನೆಸ್ ಅಂತ ಬರ್ಕೊಳ್ರಿ. ಅಣ್ಣ, ಈ ಹುಡುಗಿನ ಮೈಸೂರಲ್ಲಿ ಎಲ್ಲಿ ಅಂತ ಹುಡ್ಕೋದಣ? ಹುಡುಕ್ಬೇಕು, ಎಲ್ಲಿದ್ರು ಹುಡುಕ್ಬೇಕು. ಮಗ, ನಿನ್ ಸಂಜೆ ಬರ್ತಾಳು. ಅಯ್ಯೋ, ಇಂತ ಬಿಸ್ನಲ್ ಹೊರಗೆ ಬಂದಿರಲ್ಲ, ಕಲರ್ ಎಲ್ಲ ಡಲ್ ಆಗಲ್ವಾ? ಎಲ್ಲೋಗಿದ್ರು ಚಿಟ್ಟು? ಅಕ್ಕ ಕಂಪ್ಯೂಟರ್ ಡಮರ ಆಗ್ಬಿಟ್ಟಿತ್ತು. ಅಕ್ಕ ಅಲ್ಲ ಕಣೋ, ಚಿಕ್ಕಮ್ಮ. ಕೋಪ ಮಾಡ್ಕೊಂಡ್ರು ಚೆನ್ನಾಗೇ ಇದ್ದಾಳೆ. ಅದೇನೋ ಹೇಳ್ತಿದ್ಯಲ್ಲ ಕಂಪ್ಯೂಟರ್. ಕಂಪ್ಯೂಟರ್ ಡಮರ್ ಆಗಿತ್ತು. ಓ, ಮೆಕ್ಯಾನಿಕ್ ಹತ್ರ ಹೋಗಿದ್ರ? ಕಂಪ್ಯೂಟರ್ ಸರಿ ಮಾಡೋರ್ನ ಮೆಕ್ಯಾನಿಕ್ ಅನ್ನಲ್ಲ, ಇಂಜಿನಿಯರ್ ಅಂತಾರೆ. ಇಂಜಿನಿಯರ್ ಅಂತಾರೆ ಕಣೋ? ಎಲ್ಲಿ ಇಂಜಿನಿಯರ್ ಕಾಣಿಸ್ತಾನೆ ಇಲ್ಲ. ಸಾಯಂಕಾಲ ಬರ್ತಾರಂತೆ. ಸಂಧ್ಯಾ ಕರೆದ್ರೆ ಸಂಜೆ ಬರ್ತೀನಿ ಅಂದ ಅವನು. ನೋ, ನಾಟ್ ಗುಡ್. ನಾನ್ ನೋಡ್ಕೊತೀನಿ. ಓಕೆ, ನೀವ್ ಹೋಗಿ, ನಾನ್ ನೋಡ್ಕೊತೀನಿ. ನಮಸ್ಕಾರ. ಏನ್ರಿ, ನೀವ್ ಯಾರು ಕೆಲ್ಸಾನೆ ಮಾಡಲ್ವಾ? ಕೆಲ್ಸ ಏನು, ಊಟ ನಾ ತಿಂಡಿನ ದಿನಾ ಮಾಡೋದಕ್ಕೆ. ಇಷ್ಟಕ್ಕೂ ನಮಗ್ ಕೆಲ್ಸ ಸಿಗ್ಬೇಕಲ್ಲ. ಟೈಮಿಗ್ ಸರಿಯಾಗಿ ಊಟ ಸಿಗ್ತಾ ಇದೆ, ಅದಕ್ಕೆ ನಿಮಗ್ ಕೆಲ್ಸ ಸಿಗ್ತಾ ಇಲ್ಲ. ಈ ತರ ಸುಮ್ನೆ ಕೂತಿರಕ್ಕೆ ನಾಚಿಕೆ ಆಗಲ್ವಾ ನಿಮ್ಗೆ? ಸುಮ್ನೆ ಕೂತಿರೋಕೆ ಬೇಕಾಗಿರೋದು ನಾಚಿಕೆ ಅಲ್ಲ, ತಾಳ್ಮೆ. ಅದು ನಮ್ಮ ಹತ್ರ ಏನ್ ಮಾಡ್ತಿದ್ಯಾ? ಇದು ಕಂಪ್ಯೂಟರ್. ಡಿಸ್ಟರ್ಬ್ ಮಾಡಬೇಡ ಅಣ್ಣ. ಏನಣ್ಣ, ಅವ್ನ್ ಕಂಪ್ಯೂಟರ್ ಹಾಳು ಮಾಡ್ತಿದ್ರೆ ಸುಮ್ನೆ ನಿಂತ್ಕೊಂಡು ನೋಡ್ತಾ ಇದ್ದೀರಲ್ಲ? ನನ್ ಕೈಲಿ ಅವ್ನ ಹ್ಯಾಂಡಲ್ ಮಾಡಕ್ ಆಗತ್ತೇನಮ್ಮ? ನಿಮ್ ಕೈಲಿ ಏನು ಮಾಡಕ್ಕಾಗಲ್ಲ. ಏನು ಮಾಡಕ್ ಆಗಲ್ಲ ಅಂದ್ಮೇಲೆ ಏನು ಮಾಡದಿರದೆ ಬೆಟ್ರಲೇನಮ್ಮ. ನಿನ್ ಸಿಸ್ಟಮ್ ರೆಡಿ. MSc ಇನ್ ಕಂಪ್ಯೂಟರ್ಸ್. ಕುತ್ತಿಗೆಲ್ಲ ಹಾಕೊಂಡು ತಿರುಗಾಡೋದಕ್ಕೆ ಒಂದು ಗೋಲ್ಡ್ ಮೆಡಲ್ ಕೊಟ್ಟಿದ್ದಾರೆ. ನಾನು ವೇಸ್ಟ್ ಬಾಡಿನೇ, ಆದ್ರೆ ನೀ ತಿಳ್ಕೊಂಡ್ರೆ ಅಷ್ಟಲ್ಲ.